ಈಗ ಮಾತಾಡಪ್ಪ ಶರವೇಗದ ಸರದಾರ. ಎಲ್ಲಿ ಹೋಯ್ತು ನಿನ್ನ ರೋಷ ವೇಷ ವೇಷ? ನೀವು ಮಾತಾಡ್ರಿ ಶರಾವತಿ ದೇವಿಯವರೇ. ಯಾಕೆ ಹಿಂಗಿಬ್ರು ಹಿಂಗತಿಂದ ಮಂಗಂತರ ನಿಂತು ಬಿಟ್ರಲ್ಲ? ಅಲ್ಲೋ ಭೂಪತಿ, ನೀನು ನೋಡಿದ್ರೆ ದೇಶಭಕ್ತ, ನಿನ್ನ ಮಕ್ಕಳು ನೋಡಿದ್ರೆ ದೇಶ ಭ್ರಷ್ಟರು ಅಂದಾಗ ನೀನೇ ವಿಚಾರ ಮಾಡು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅವರೇ ಆಗಿದ್ರೆ ಇಂಥ ಹಲ್ಕ ಕೆಲಸ ಮಾಡ್ತಿದ್ರ? ಹೋಗ್ಲಿ, ನಿನ್ನ ರಕ್ತಕ್ಕೆ ಹುಟ್ಟಿದವರೇ ಅವರಾಗಿದ್ರೆ ಇಂಥ ಮನೆ ಹಾಳು ಕೆಲಸ ಮಾಡ್ತಿದ್ರ? ಇಲ್ಲ. ಅಂದಾಗ ನಿನ್ನ ಹೆಂಡತಿ ದಾರಿ ತಪ್ಪಿದವಳು, ನಿನ್ನ ಮಕ್ಕಳು ಹಾದರಕ್ಕೆ ಹುಟ್ಟಿದವರು, ನಿನ್ನ ಹೆಂಡತಿ ಬೀದಿ ಬಸವಿಯ ಜಾತಿಯವಳು. ಇಂಥ ಜಾಗದಲ್ಲಿ ನೀನು ಹೆಣ ಉಳಿಸ್ತೀನಿ ಏನಂತ ಬೊಗಳದೆಲೆ ಹೊಲಕೋನನು. ಮತ್ತೊಂದು ರೌದ್ರಕ್ಕೆ ದಾರಿ ಮಾಡಿಕೊಡ್ಬೇಡಿ ಸರ್. ನನ್ನ ಬಂದ ಉದ್ದೇಶ ನನಗಾದ ಅನ್ಯಾಯ ಇನ್ಯಾವ ಹೆಣ್ಣಿಗೂ ಆಗ್ಬಾರ್ದು ಅಂತ. ಯಾವತ್ತೂ ನನ್ನ ಮುಖನ ನಿಮಗೆ ತೋರಿಸೋದಿಲ್ಲ ಸರ್. ಆದರೆ ಒಂದೇ ಒಂದು ಮಾತು ಸರ್, ನಿಮ್ಮ ಉಡಿಯಲ್ಲಿರುವ ನನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್. ಕೀರ್ತಿ, ನೀ ಯಾಕೆ ವಿಚಾರ ಮಾಡ್ತಿ? ನಾ ಏನು ಸತ್ತಿನೇನು? ನಿನ್ನ ಮಗು ನಾನು ನೋಡ್ಕೋತಿಲ್ವಾ? ಇವ್ರ ಕಡೆಯಿಂದ ಆಗಂಗಿಲ್ಲ. ಅಯ್ಯಯ್ಯೋ, ಇವ್ರ ಹಣೆ ಬರನೇ ಇಷ್ಟ ಐತಿ. ಇನ್ನೇನು ಮಾಡೋಕ್ಕಾಗತ್ತವ? ನಮಗಂತೂ ನ್ಯಾಯ ಸಿಗ್ಲಿಲ್ಲ. ನಡಿಬೇವ. ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ. ಆಸೆ ಇಲ್ಲದೆ ಬದುಕಿ ಸುಮ್ಮನೆ ಮನುಷ್ಯ ಜನ್ಮ ಬೇಡ ದೇವನೇ. ಕನಸು ಕಾಣೆ ಮನಕ್ಕೆ ಸುಮ್ಮನೆ ಬೇಡದಂಗೆ ಕರೆಸ್ಕೋಬೇಕನೆ. ಇನ್ನು ನಿನ್ನ ಮನೆಯ ಮೇಲೆ ಬಿತ್ತು ದುರದೃಷ್ಟದ ಕರಿ ನೆರಳು. ನಿನ್ನಲ್ಲಿದ್ದ ಶೀತಲ ಸಮರ ಕುರುಕ್ಷೇತ್ರವಾಗಿ ಪರಿಣಮಿಸಿದೆ. ಈ ಕುರುಕ್ಷೇತ್ರದ ಯುದ್ಧದಲ್ಲಿ ನನಗೆ ಜಯ ಕಟ್ಟಿಟ್ಟ ಕೊಟ್ಟೆ. ಇದರಿಂದ ಪಾರಾಗುವ ಬಗ್ಗೆ ಹೇಗೆಂತ ವಿಚಾರ ಮಾಡ್ತಾ ಇದೀಯಾ? ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮಿಬ್ಬರ ಮರ್ಯಾದೆ ಉಳಿಸ್ಕೋಬೇಕಾದ್ರೆ ನೀವಿಬ್ರು ನನ್ನ ಕಾಲು ಹಿಡ್ಕೋಬೇಕು. ಬಿಟ್ಟ ಚಪ್ಪಲಿ ನೀವಿಬ್ರು ತಲೆ ಮೇಲೆ ಇಟ್ಕೋಬೇಕು. ತೀರ್ಮಾನ ನಿಮ್ಮದು, ತೀರ್ಪು ನಂದು. ಬರ್ತೀನಿ. ಏನು ಬೊಗಳಿದ ನೀನು? ನಾವು ನಿನ್ನ ಕಾಲಿಗೆ ಬಿಡ್ಬೇಕು. ನೀನು ಮೆಟ್ಟಿ ಬಿಟ್ಟ ಚಪ್ಪಲಿಯನ್ನ ನಮ್ಮ ತಲೆ ಮೇಲೆ ಇಟ್ಕೋಬೇಕು. ಹೌದು. ಏ ನಾಯಿ, ಹಸದಾಗ ಅನ್ನ ಸಿಗದೆ ಹೋದ್ರೆ ಹೇಸಿಗೆ ತಿನ್ನೋ ಬುದ್ಧಿ ನಿನ್ನಂತ ಹಂದಿಗಿರುತ್ತೆ ವಿನಃ ಹುಲಿಗಲ್ಲ. ಈ ಹುಲಿ ಬೇಟೆಗಾಗಿ ಕಾಯೋದೇ ವಿನಃ ನಿನ್ನಂತೆ ಹೇಸಿಗೆಗೆ ಬಾಯಿ ಹಾಕೋದಿಲ್ಲ ಅನ್ನೋದು ಚೆನ್ನಾಗಿ ನೆನಪಲ್ಲಿಟ್ಕೋ. ಏ ಹುಡುಗ, ನನ್ನ ಮಕ್ಕಳು ಅಪರಾಧ ಮಾಡಿದ್ದೇ ನಿಜವಾಗಿದ್ರೆ ಅಪರಾಧಿಗಳಿಗೆ ತಂದೆ ಕೊಡುವ ಶಿಕ್ಷೆಗಾಗಿ ಕಾದುಕೊಂಡು ನೋಡಿ ಆಚೆ. ಏ ಹುಡುಗ, ಎಲುಬಿಲ್ಲದೆ ನಿನ್ನ ನಾಲಿಗೆ ಮನ ಬಂದಂತೆ ಮಾತಾಡಿದೆ. ಇದಕ್ಕೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡುವ ಕಾಲ ಬಂದೇ ಬರುತ್ತೆ. ನನ್ನ ಮಕ್ಕಳ ಅಡ್ಡದಾರಿ ತುಳಿಯುವುದಕ್ಕೆ ನಿನ್ನ ಕೈವಾಡ ಇದ್ದದ್ದೇ ನಿಜವಾಗಿದ್ರೆ ನಿನಗೆ ಹೊತ್ತು ನೋಡಿ ಹೊರತ ಹೋಗ್ತೀನಿ. ನಿನ್ನ ತಲೆ ನಾನೆಲ್ಲ ಕುರುಳಿಸ್ತೀನಿ. ಈ ಮಾತಿಗೆ ನಾನು ತಪ್ಪಿದ್ದೆ ಆದ್ರೆ ನೀ ನನ್ನಂತೆ ನನ್ನನ್ನ ಬೀದಿ ಬಸವಿಯ ಜ್ಯೋತಿಗಳಂತ ತಿಳಿ.
ಹೋಗು. ಆಗಲಿ, ಅದು ಹಾಗೆ ಹೋಗಲಿ. ಈ ಯುದ್ಧದಲ್ಲಿ ಜಯ ನನಗೋ ಏನು ನಿಮಗೋ ನೋಡಿ ಬಿಡೋಣ. ಉರುಗಪ್ಪ ಉಂಡಾಡಿ ಉರುಗಪ್ಪ. ಈ ಅಪ್ಪ ಬರ್ದಿನಪ್ಪ ಭೂಪತಿ, ಬರ್ದಿನವ ಶರಾವತಿ.